ಮತ್ತ 5 ಒಳ್ಳೆ ಹಿಟ್ಟು ಹೌದಲ್ಲ? ಹೌದು ನೋಡು. ಹೌದು, ನನಗೂ ಹಿಂದೊಂದು ಮಾಡಿದ್ದು ನೆನಪು ಬರಾಕತೈತಿ. ಏನಂದ್ರೆ ನಾನು ಒಂದು ನಿಮ್ಮ ಮನಿ ಮುಂದ ತಲ್ಕೊಟ್ರಿತ್ತ. ಹೌದು. ತಲ್ಕೊಟ್ರಿ ಚಿಕ್ಕದ ಬನ್ಯ ಕರೆಕ್ಟ್ ಅದು ಕತ್ಲಾತು. ಮುಂದಲ್ ನನಗೆ ಗೊತ್ತಾಗಿಲ್ಲ ನೋಡ, ನೆನಪಿಲ್ಲ. ಹೇಳು ನೀನ. ಮುಂದಿನ ನಾ ಪಾತ್ರೊಳಗೆ ಹೇಳ್ತೀನಿ, ನೆನಪು ಮಾಡ್ಕೊ. ಆತ ಕತ್ತಲದಾಗ ಕತ್ತಲದಾಗ ಸಂಪಲ ಮಾಡಿದ ಬೆತ್ತಗ ಬರ್ತಿದ್ದೆ. ಕತ್ತಲದಾಗ ಸಂಪಲ ಮಾಡಿದ ಬೆತ್ತಗ ಬರ್ತಿದ್ದೆ. ಬೆಳ್ಳ ಬೆಳತನ ಕೂಡಿ ಕುಂತುಳಿ ಮಾತನಾಡುತ್ತಿದ್ದೆ. ರಾತ್ರಿ ಮಜಾ ಮಾಡುತ್ತಿದ್ದೆ. ಮಂಗ ವಯಸ್ಸಿನಾಗ ಮಾಡಿದ್ದೀಗ ನೆನೆಸಿದರೆ ನಂದ. ಹಿಂದಿನ ತಗದು ಹಿತ್ತಲದಾಗ ಕುಂತು ಹತ್ತರತ್ತ ಕೇಳ ಹಣಿಯನಿ ಬಡ್ಕೊಂಡ. ಕತ್ತಲದಾಗ ಬಾಜರ ಬೆಣ್ಣ ಹತ್ತಿನ ಹಿಂದಿನ ತಿರುಗ್ತಿದ್ಯಾಕ. ಬಾಳ ದಿನದಿಂದ ಚಟನೆನಗ ಕಾಯಮಿದ್ದಿದ್ದ. ಬಾಜರ ಬೆಣ್ಣ ಹತ್ತಿನ ಹಿಂದಿನ ತಿರುಗ್ತಿದ್ಯಾಕ. ಬಾಳ ದಿನದಿಂದ ಚಟನೆನಗ ಕಾಯಮಿದ್ದಿದ್ದ. ಹಾಕ್ಸಿದಲ್ಲೂ ಹಿಂಗ ಕಿಸ್ತರ ಏನಾಗತೈತ್ಯ, ಬಾಯನ ಜೊಲ್ಲ ಸೋರತೈತ್ಯ. ಹುಣಸಿ ಗಿಡಕ ಮುಪ್ಪಾದರ ಏನಾಗತೈತ, ಅದರ ಗುಣ ಬಿಡತೈತ. ಕತ್ತಲದಾಗ ಸಂಪಲ ಮಾಡಿದ ಬೆತ್ತಗ ಬರ್ತಿದ್ದೆ. ಬೆಳ್ಳ ಬೆಳತನ ಕೂಡಿ ಕುಂತು ನೀ ಮಾತನಾಡುತ್ತಿದ್ದೆ. ರಾತ್ರಿ ಮಜಾ ಮಾಡುತ್ತಿದ್ದೆ. ಅಲ್ಲ ನಾ ಹೇಳಿದ್ದು. ತಗೊಂಡು ಬರ್ತೀನಿ ಗಪ್ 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 ತಿನ್ನಾಗತ್ತಿ. ಅಲ್ಲ ನಾ ಹೇಳಿದ್ದು. ಅಲ್ಲ ನಾ ಹೇಳಿದ್ದು. ಎಷ್ಟೊಂದು ಸಂತೋಷವಾಗಿದೆಯಲ್ಲೋ. ಮೊನ್ನೆ ತಂಗಿನ ವಿಜಯಪುರದಲ್ಲಿ ನೋಡ್ಕೊಂಡು ಹೋದ್ರಲ್ಲ, ಇವತ್ತು ನಿಶ್ಚಿತಾರ್ಥಕ್ಕೆ ಆಗಿ ಬರ್ತೀನಿ ಅಂತ ಹೇಳಿ ಕಳಿಸಿದ್ದಾರೆ. ಹೌದು, ಸಂತೋಷ, ತುಂಬಾ ಸಂತೋಷನಪ್ಪ. ಅಪ್ಪ, ತಂಗಿ ಮದುವೆಗೆ ಯಾವುದೂ ಕುಂದೆ ಕೊರತೆಗಳು ಇರಬಾರದು. ಬಹು ವಿಜೃಂಭಣೆಯಿಂದ ಜರಬೇಕು ನನ್ನ ತಂಗಿಯ ಮದುವೆ. ಆಗ್ಲಪ್ಪ. ತಂಗಿ, ನಿನಗೇನೇನು ಬೇಕು ಕೇಳಮ್ಮ, ಎಲ್ಲವನ್ನೂ ತಂದು ಕೊಡುವೆ. ನೀನು ನಗು ನಗುತ್ತಾ ನಿನ್ನ ಗಂಡನ ಮನೆಗೆ ಹೋದರೆ ಅಷ್ಟೇ ಸಾಕು. ಅಲ್ಲಿಂದ ನೀನು ನಮಗೆ ಹರಿಸಿ ಹಾರೈಸಿದರೆ ಈ ಮನೆ ಹಾಲು ಸಕ್ಕರೆ ಹಳೆಯ ಹೊರೆಯುವುದು. ನೀನು ನೊಂದು ಉಸಿರು ಬಿಟ್ಟರೆ ನಮ್ಮ ಮನೆ ನಶಿಸಿ ಹೋಗುವುದಮ್ಮ. ನಿನಗೇನು ಬೇಕು ಕೇಳು ತಂಗಿ, ತಂದು ಕೊಡುವೆ. ಕಳ್ಳೆ, ಮದುವೆ ಅಂತ ಯಾಕೆ ಇದು ಮಾಡ್ತಾ ಇದೆಯಮ್ಮ? ಕಣ್ಣೀರು ಯಾಕೆ ಹಾಕ್ತಾ ಇದೆಯಾ? ಈ ಮದುವೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡು. ಅಣ್ಣ, ಅದು ಯಾಕಮ್ಮ ಆಗ್ತಾ ಇದೆಯಾ? ವರ ನೋಡಕ್ಕೆ ತುಂಬಾ ಚೆನ್ನಾಗಿದ್ದಾನಲ್ಲಮ್ಮ. ತಿಂಗಳಿಗೆ 50,000 ರೂಪಾಯಿ ಸಂಬಳವಿದೆಯಂತೆ, 20 ಎಕರೆ ಜಮೀನು. ಮೇಲಾಗಿ ನೀನನ್ನು ತುಂಬಾ ಮೆಚ್ಚಿಕೊಂಡಿದ್ದಾನಲ್ಲಮ್ಮ. ಶೀಲಾ, ನೀನು ಯಾರನ್ನಾದ್ರೂ ಬಿಡಿಸಿದ್ದೆ ಹೇಳಮ್ಮ. ಅಪ್ಪನಿಗೆ ಹೇಳಿ ಅವ್ರ ಜೊತೆನೇ ಮದುವೆ ಮಾಡಿಸ್ತೀನಿ. ಅಣ್ಣ,
ಅಂತ ಹುಚ್ಚು ಹವ್ಯಾಸದವಳಲ್ಲ ನಾನು ನಿನ್ನ ತಂಗಿ. ಯಾಕ ಹಾಗಾದ್ರೆ ಈ ಮದುವೆ ಏಕೆ ಬೇಡ ಅಂತಿರುವೆ ಅಮ್ಮ? ಅಣ್ಣ, ಇಷ್ಟು ದಿನ ನಿಮ್ಮಿಬ್ಬರ ಜೊತೆಯಲ್ಲಿ ಪ್ರೀತಿ ವಾತ್ಸಲ್ಯದಿಂದ ಇದ್ದವಳು ನಾನು. ಈಗ ಬೇರೆ ಮನೆಗೆ ಹೋಗಿ ನಿಮ್ಮಿಬ್ಬರ ಪ್ರೀತಿ ವಾತ್ಸಲ್ಯದಿಂದ ದೂರಾಗಿ ಇರುವುದು ನನಗೆ ತುಂಬಾ ಕಷ್ಟ ಆಗುತ್ತೆ ಅಣ್ಣ. ಬೇಡಣ್ಣ, ನಿಮ್ಮಿಂದ ನನ್ನನ್ನು ದೂರ ಮಾಡಬೇಡಿ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ಕೂಡ ಇಲ್ಲಣ್ಣ. ಹುಚ್ಚಮ್ಮ, ಇಷ್ಟೊಂದು ಚಿಕ್ಕ ವಿಷಯಕ್ಕೆ ನಮ್ಮನ್ನೆಲ್ಲ ಎಷ್ಟು ಗಾಬರಿ ಮಾಡಿಬಿಟ್ಟಿ ಅಮ್ಮ ನೀನು. ನೋಡಮ್ಮ, ನಿನ್ನ ಮದುವೆ ಆದ್ಮೇಲೆ ನಾನು ನಿನ್ನಣ್ಣ ವಾರದಲ್ಲಿ 3 ದಿನವಾದ್ರೂ ನಿನ್ನ ಗಂಡನ ಮನೆಗೆ ಬಂದು ಊಟ ಮಾಡಿಕೊಂಡು ಬರ್ತೇವೆ, ಆಯ್ತೇನಮ್ಮ? ನಾನಂತೂ ಅಲ್ಲೇ ಇಟ್ಬಿಡ್ತೀನಿ, ಒಂದು ಹಠಮಾರಿ ಹೆಣ್ಣನ್ನು ಹಡ್ಕೊಡಮ್ಮ ಅಂತ ಹೇಳಿ. ಸಕಾಲ ಬಂದಾಗ ಚಿಗುರಲೇಬೇಕು, ಕಕ್ಕನ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ ಮುಳುಗಲೇಬೇಕು. ನಿಮ್ಮಂತ ಮಕ್ಕಳನ್ನು ಪಡೆದ ನಾನೇ ಪುಣ್ಯವಂತನಮ್ಮ, ನಾನೇ ಪುಣ್ಯವಂತ. ಶಿಲಾ, ಆದಷ್ಟು ಬೇಗನೆ ನಿನ್ನ ಮದುವೆ ಮಾಡಿ ಕನ್ಯಾಸಿರಿಯಿಂದ ನಾನು ಮುಕ್ತನಾಗುತ್ತೇನಮ್ಮ. ಅಪ್ಪ, ನಾನು ತಂಗಿಗೆ ಒಂದು ಒಳ್ಳೆ ಸೀರೆ ತೆಗೆದುಕೊಂಡು ಬರ್ತೀನಿ. ಶಿಲಾ, ನಿನ್ನ ಅಣ್ಣ ಎಷ್ಟು ಒಳ್ಳೆಯವರು ನೋಡಮ್ಮ, ನಿನಗೋಸ್ಕರ ಸೀರೆಯನ್ನು ತೆರೆಯೋದಕ್ಕೆ ಹೋಗಿದ್ದಾನೆ. ಸೂಳೆಯ ಮಗಳಿಗೂ ತಾಳಿ ಕಟ್ಟಿಸಿಕೊಳ್ಳುವ ಹಂಬಲವೇ
ಬಂದೇನು ಕಾಮಪಿತ್ತ ನೆತ್ತಿಗೇರಿದ ಹುಚ್ಚು ನಾಯಿ, ಲೇ ಮುದಿನಾಯಿ. ಸುಂದರವಾದ ಹೆಣ್ಣು ನಾಯಿಯೊಂದನ್ನು ಮನೆಯಲ್ಲಿಟ್ಟುಕೊಂಡು ಕುಳಿತಿರುವಾಗ ಅದನ್ನು ಬೆನ್ನು ಹತ್ತಿ ಬರದೇ ಇರುತ್ತವೆಯೇ ಈ ಗಂಡು ನಾಯಿಗಳು? ಏ, ಥು, ಮಾನಗೆಟ್ಟವನೇ. ಮಾನಗೆಟ್ಟವನೇ? ಶಿಲಾ, ನೀನು ಏನಂದ್ರೂ ಚಿಂತಿಲ್ಲ, ಮನಸ್ಸಿಗೆ ನೋವಂತೂ ಆಗುವುದಿಲ್ಲ. ಯಾಕೆಂದ್ರೆ ಬಯಸಿದ ಹೆಣ್ಣಿನ ಬಾಯಿಂದ ಬಂದ ಬೈಗಳು ಆಕಾಶದಿಂದ ತರೆಗಿಳಿದ ಹನಿಮುತ್ತುಗಳ ಸಮಾನ ಅಲ್ಲವೇ? ಈ ಊರಲ್ಲಿ ಮದುವೆಯಾಗಿ ಹೋದ ಅದೆಷ್ಟು ಹೆಣ್ಣುಗಳಿಗೆ ಮೊದಲನೇ ಗಂಡನೇ ನಾನು ಅಂದಾಗ ಕಣ್ಣಿಟ್ಟ ನಿನ್ನನ್ನು ಕೈ ಬಿಟ್ಟರೆ ನನ್ನ ಪುರುಷತ್ವಕ್ಕೆ ಭಂಗ ಬಂದಿತು. ಲೋ ಮಂಗ, ನಿನ್ನಂತ ಹೊಲಸು ನಾಯಿಗೆ ಸಿಗೋ ಹೆಣ್ಣು ನಾನಲ್ಲ. ಕುಶೀಲಕ್ಕೆ ಕೈ ಹಚ್ಚುವುದು ನಿನ್ನಿಂದಲ್ಲ ಕಣ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ನಿನ್ನ ದೇಹದಲ್ಲಿ ಈ ಪ್ರಾಣ ಇದ್ದರೆ ತಾನೇ. ಏ ಶಶಿಕಾ, ಬೇಡ ಬೇಡ, ನಮ್ಮಪ್ಪ ನನ್ನ ಬಿಟ್ಟು ಬಿಡಿ. ಬೇಡ ಅಪ್ಪ. ನೋಡಿಲ್ಲದ ಸಮಯ ನಿನ್ನ ನೋಡಿದ ಮಾಡಿದೇನೋ ನಿನ್ನ ಬಿಡೋದಲ್ಲ ಶಶಿ, ಬಿಡೋದಿಲ್ಲ. ಅಪ್ಪ ಅಪ್ಪ ಅಪ್ಪ. ಆಟ ಮುಗಿಸಿದ ಸುಂದರ ಹರಿದ